ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಲಲಿತಾ ಸಹಸ್ರನಾಮ ವ್ಯಾಖ್ಯೆ ಅರ್ಥವನ್ನು. ನಾನು ಈಗ ಹೇಳಿದ್ದು 130 ಹೆಸರಿನ ಅರ್ಥವನ್ನು, ಹಾಗೆ ನಾನು ಇನ್ನೂ 10 ಹೆಸರಿನ ಅರ್ಥವನ್ನು ಹೇಳ್ತಾ ಹೋಗ್ತೀನಿ. 131ರಿಂದ 140 ಹೆಸರಿನ ಅರ್ಥವನ್ನು ಇಲ್ಲಿ ದೇವಿಯ ಮಹಿಮೆಯನ್ನು ವರ್ಣಿಸ್ತಾ ಹೋಗಲಾಗಿದೆ. ಹಾಗೂ ಅವಳು ಯಾವುದಕ್ಕೆ ಸಂಬಂಧ ಇಲ್ಲ ಅಂದರೆ ಯಾವುದನ್ನು ಅವಳು ಅವಳಿಗೆ ಆಕಾರ ಇಲ್ಲದೆ ಇರ್ತಕ್ಕಂಥವಳು, ಹಾಗೆ ಗುಣರಹಿತಳು, ಇಂಥದ್ದೆಲ್ಲ ಅರ್ಥಗಳ ಹೆಸರುಗಳನ್ನು ಕೂಡ ಇನ್ನು 10 ಹೆಸರುಗಳಲ್ಲಿ ಕೊಡಲಾಗಿದೆ. ಇನ್ನು ನಾನು ಹೇಳ್ತಾ ಇರೋದು 131ನೇ ಹೆಸರಿಂದು. ಇದು ಶಾಂತಿಮತಿ ಅಂದರೆ ಸಮಾಧಾನವುಳ್ಳವಳು, ನಿರಾಧಾರ ಆಧಾರರಹಿತಳಾದಂಥವಳು, ನಿರಂಜನ ಅಂದರೆ ಸಂಪರ್ಕವಿಲ್ಲದವಳು, ನಿರ್ಲೇಪ ಕರ್ಮ ಸಂಬಂಧವಿಲ್ಲದವಳು, ನಿರ್ಮಲ ಪರಿಶುದ್ಧಳು, ನಿತ್ಯ ಸದಾ ಇರುವವಳು, ನಿರಾಕಾರ ಆಕಾರರಹಿತಳು, ನಿರಾಕುಲ ಕ್ಷೋಭೆಯಿಲ್ಲದವಳು, ನಿರ್ಗುಣ ಗುಣರಹಿತಳು, ನಿಷ್ಕಲ ಅಂದರೆ ಅಂಶರಹಿತಳು. ಇದು ಅಷ್ಟು ದೇವಿಯ ಅಲ್ಲಿ ಇರ್ತಕ್ಕಂಥ ಸ್ವಭಾವಗಳನ್ನು ವರ್ಣಿಸಲಾಗಿದೆ ಈ ಪೂರ್ತಿ ಲಲಿತಾದೇವಿಯ ನಾಮಾವಳಿಗಳಲ್ಲಿ. ಅವಳ ಸೌಂದರ್ಯವನ್ನು ವರ್ಣಿಸಲಾಗಿದೆ. ಅವಳು ಯಾವ ಚಕ್ರದಲ್ಲಿ ಇರ್ತಕ್ಕಂಥವಳು, ಯಾವ ಚಕ್ರದಲ್ಲಿ ಅವಳನ್ನು ಪ್ರತಿಷ್ಠಾಪಿಸಿ ಅನುಷ್ಠಾನಗೊಳಿಸಲಾಗ್ತಿದೆ, ಹಾಗೆ ಸಾಧಕರಿಗೆ ಕೂಡ ಯಾವ ರೀತಿ ಅವಳನ್ನು ಸಿದ್ಧಿಸ್ಕೋಬೋದು, ಒಲಿಸ್ಕೋಬೋದು ಅನ್ನುವಂಥದ್ದನ್ನು ಕೂಡ ವರ್ಣಿಸಲಾಗಿದೆ. ಹಾಗೆ ಇಲ್ಲಿ ಕೂಡ ಇವಳು ಯಾವುದೇ ರೀತಿಯ ಆಕಾರರಹಿತಳು, ಗುಣರಹಿತಳು ಅನ್ನುವಂಥದ್ದನ್ನು, ಶೋಭೆ ಇಲ್ಲದವಳು ಅನ್ನುವಂಥದ್ದನ್ನು ಈ 10 ಹೆಸರುಗಳಲ್ಲಿ ಹೇಳಲಾಗಿದೆ. ಹಾಗೆಯೇ ನನ್ನ ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು 131ರಿಂದ 150 ಹೆಸರಿನ ಅರ್ಥವನ್ನು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದಗಳು.